ಸ್ನೇಹಿತರೆ ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನಾವು ಸ್ಕೂಲಿಗೆ ಹೋಗುವಾಗ ದಿನ ಬೆಳಗ್ಗೆ ಪ್ರೇಯರ್ ಆದ ಮೇಲೆ ಒಂದು ಪ್ರತಿಜ್ಞೆಯನ್ನು ಹೇಳ್ಕೊಡ್ತಾ ಇದ್ರು. ಇಂಡಿಯಾ ಈಸ್ ಮೈ ಕಂಟ್ರಿ, ಆಲ್ ಇಂಡಿಯನ್ಸ್ ಆರ್ ಮೈ ಬ್ರದರ್ಸ್ ಅಂಡ್ ಸಿಸ್ಟರ್ಸ್, ಐ ಲವ್ ಮೈ ಕಂಟ್ರಿ, ಹೀಗೆ ಅದು ಮುಂದುವರಿತಾ ಇತ್ತು. ಈಗ ಅದು ಎಷ್ಟು ಸ್ಕೂಲುಗಳಲ್ಲಿ ಅದನ್ನು ಹೇಳ್ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಇಲ್ಲಿ ಇಂಡಿಯಾ ಈಸ್ ಮೈ ಕಂಟ್ರಿ ಅಂತ ಹೇಳುವಾಗ ಏನೋ ಒಂಥರ ಹೆಮ್ಮೆ ಅನ್ನಿಸ್ತಾ ಇತ್ತು. ನಿಜ, ಇಂಡಿಯಾ ಈಸ್ ಅವರ್ ಕಂಟ್ರಿ. ಆದರೆ ಇದೇ ಇಂಡಿಯಾದ ಸಾಕಷ್ಟು ಪ್ರದೇಶಗಳಿಗೆ ನೀವು ಮೈ ಕಂಟ್ರಿ ಅಂದ್ಕೊಂಡು ಹಾಗೆ ಗೂಳಿ ಥರ ನುಗ್ಗೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ದೇಶಕ್ಕೆ ಬರಬೇಕು ಅಂದರೆ ಬೇರೆ ಯಾವುದೇ ದೇಶದ ಪ್ರಜೆ ವೀಸಾ ಪಡ್ಕೋಬೇಕು, ಭಾರತ ಸರ್ಕಾರದ ಅನುಮತಿಯನ್ನು ಪಡ್ಕೊಂಡೇ ದೇಶಕ್ಕೆ ಕಾಲಿಡಬೇಕು ಅನ್ನೋದು ನಿಮಗೆ ಗೊತ್ತಿದೆ ಅಲ್ವಾ? ಭಾರತದಲ್ಲೇ ಕೆಲ ಪ್ರದೇಶಗಳಿವೆ, ಅಲ್ಲಿಗೆ ನಾವು ಭಾರತೀಯರು ಹೋಗಬೇಕು ಅಂದರೂ ಕೂಡ ಅಲ್ಲಿನ ಸ್ಥಳೀಯ ಆಡಳಿತಗಳ ವಿಶೇಷ ಅನುಮತಿಯನ್ನು ಪಡ್ಕೋಬೇಕಾಗತ್ತೆ. ಅನುಮತಿ ಇಲ್ಲದೆ ಅಲ್ಲಿಗೆ ಹೋಗೋದಕ್ಕೆ ಯಾರಿಗೂ ಅವಕಾಶ ಇಲ್ಲ. ಹಾಗಾದರೆ ಯಾವ ಆ ಪ್ರದೇಶಗಳು? ಅಲ್ಲಿ ಎಲ್ಲರಿಗೂ ಎಲ್ಲ ಕಾಲದಲ್ಲೂ ಹೋಗೋದಕ್ಕೆ ಅನುಮತಿಯನ್ನು ಕೊಡೋದಿಲ್ಲ ಯಾಕೆ? ನಮ್ಮದೇ ದೇಶದಲ್ಲಿನ ಪ್ರದೇಶಗಳಿಗೆ ಹೋಗೋದಕ್ಕೆ ಕೂಡ ನಾವು ಅನುಮತಿಯನ್ನು ಯಾಕೆ ಪಡ್ಕೋಬೇಕು ಅನ್ನೋ ಬಗ್ಗೆ ಒಂದಷ್ಟು ಕುತೂಹಲಕಾರಿ ವಿಷಯಗಳನ್ನು ಇಲ್ಲಿ ನೋಡೋಣ. ಗೆಳೆಯರೆ, ನಿಮಗೆ ಲಕ್ಷದ್ವೀಪ ಗೊತ್ತಿದೆ ಅಲ್ವಾ? ಭಾರತದ ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರದಲ್ಲಿರೋ ಈ ದ್ವೀಪ ಭಾರತದ ಕೇಂದ್ರಾಡಳಿತ ಪ್ರದೇಶಗಳ ಪೈಕಿನೇ ಅತಿ ಚಿಕ್ಕ ಪ್ರದೇಶ ಅನ್ನಿಸ್ಕೊಂಡಿದೆ. ಈ ದ್ವೀಪದ ಒಟ್ಟು ವಿಸ್ತೀರ್ಣ ಸುಮಾರು 32 ಚದರ ಕಿಲೋಮೀಟರ್ಗಳು. ಇದನ್ನು ಹಿಂದೆ ಲಖದ್ವೀಪ್, ಮಿನಿಕಾಯ್, ಅಮೀನ್ ದೀವಿ ಅಂತೆಲ್ಲ ಕರೆಯಲಾಗ್ತಾ ಇತ್ತು. ದೀವಿ ಅಂದರೆ ದ್ವೀಪ ಅಂತ ಅರ್ಥ. ಇಲ್ಲಿ ಜನ ಮಲಯಾಳಂ ಮತ್ತು ಮಾಹಿ ಭಾಷೆಯನ್ನು ಮಾತಾಡ್ತಾರೆ. ಇದು ಸ್ವಾತಂತ್ರ್ಯ ಪೂರ್ವದಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯ ಭಾಗ ಆಗಿತ್ತು. ಲಕ್ಷದ್ವೀಪ ಪ್ರಕೃತಿ ಸೌಂದರ್ಯಕ್ಕೆ, ಪಕ್ಷಿಗಳಿಗೆ, ಸಮುದ್ರ ತೀರ ಹಾಗೂ ಸಾಗರ ಸಾಹಸ ಕ್ರೀಡೆಗಳು ಹಾಗೆ ಬೀಚ್ ಗೇಮ್ಗಳಿಗೆ ಹೆಚ್ಚು ಪ್ರಸಿದ್ಧಿ. ಸೊ ಇಷ್ಟೆಲ್ಲ ವಿಶೇಷತೆಗಳಿಂದ ಕೂಡಿದ ಈ ದ್ವೀಪಕ್ಕೆ ನೀವು ಭೇಟಿ ಕೊಡಬೇಕು ಅಂದರೆ ಅಲ್ಲಿನ ಸರ್ಕಾರದ ಅನುಮತಿಯನ್ನು ಪಡ್ಕೋಬೇಕಾಗತ್ತೆ. ಈ ಲಕ್ಷದ್ವೀಪದ ಮೇಲೆ ಕೂಡ ಹಿಂದೊಮ್ಮೆ ಅಂದರೆ ಭಾರತ ಸ್ವಾತಂತ್ರ್ಯವನ್ನು ಪಡ್ಕೊಳ್ಳೋ ಸಂದರ್ಭದಲ್ಲಿ ಪಾಕಿಸ್ತಾನ ಕಣ್ಣು ಹಾಕ್ಕೊಂಡು ಕೂತಿತ್ತು. ಪಾಕಿಸ್ತಾನ ಒಂದೇ ಅಲ್ಲ, ಈ ದ್ವೀಪಗಳನ್ನು ಭಾರತಕ್ಕೆ ಬಿಟ್ಟುಕೊಡದೆ ತನ್ನ ಬಳಿನೇ ಇಟ್ಕೊಂಡ್ರೆ ಹೆಂಗೆ ಅಂತ ಕೂಡ ಬ್ರಿಟಿಷರು ಯೋಚನೆ ಮಾಡಿದ್ರು. ಆದರೆ ಅವತ್ತಿನ ಭಾರತದ ನಾಯಕರು ಈ ದ್ವೀಪಗಳನ್ನು ತಮ್ಮ ವಶಕ್ಕೆ ಪಡೆದ್ರು. ಇದು ಹಿಂದೂ ಮಹಾಸಾಗರದಲ್ಲಿ ಭಾರತದ ಪಾಲಿಗೆ ಅತ್ಯಂತ ಮಹತ್ವದ ದ್ವೀಪ ಅಂತ ಅನ್ನಿಸ್ಕೊಳ್ಳುತ್ತೆ. ಲಕ್ಷದ್ವೀಪಗಳಲ್ಲಿ ಮುಸಲ್ಮಾನರ ಸಂಖ್ಯೆ ಹೆಚ್ಚಿದೆ. ಲಕ್ಷದ್ವೀಪ ಅನ್ನೋದು ಕವರತ್ತಿ, ಅಗತ್ತಿ, ಅಮೀನಿ, ಕದಮತ್, ಕಿಲ್ತಾನ್, ಚೆಟ್ಲಾತ್, ಬಿತ್ರಾ, ಮಿನಿಕಾಯ್, ಬಂಗಾರಂ ಸೇರಿದ ಹಾಗೆ ಸಾಕಷ್ಟು ದ್ವೀಪಗಳನ್ನು ಇದು ಹೊಂದಿದೆ. ಇಲ್ಲಿ ಬಂಗಾರಮನ ಹೊರತುಪಡಿಸಿದರೆ ಮಿಕ್ಕ ಎಲ್ಲ ದ್ವೀಪಗಳಲ್ಲೂ ಕೂಡ ಆಲ್ಕೋಹಾಲ್ ನಿಷಿದ್ಧ. ಹಾಗೆ ಇಲ್ಲಿನ ಸಾಗರ ತೀರದಲ್ಲಿ ಹವಳಗಳನ್ನು ಹೆಕ್ಕೋದನ್ನು ಕೂಡ ನಿಷೇಧ ಮಾಡಲಾಗಿದೆ. ಅಗತ್ತಿ, ಕಡತ್ತಿ ಮತ್ತು ಬಂಗಾರಂ ದ್ವೀಪಗಳಿಗೆ ಹೊರತುಪಡಿಸಿದರೆ ಮಿಕ್ಕ ದ್ವೀಪಗಳಿಗೆ ಪ್ರವಾಸಿಗರನ್ನು ಬಿಡೋದಿಲ್ಲ. ಇನ್ನು ಇಲ್ಲಿಗೆ ಹೋಗಬೇಕು ಅಂದರೂ ಕೂಡ ನೀವು ಅಲ್ಲಿನ ಆಡಳಿತದ ಅನುಮತಿಯನ್ನು ತಗೋಬೇಕಾಗತ್ತೆ. ಲಕ್ಷದ್ವೀಪ ಅತಿ ಸೂಕ್ಷ್ಮ ಪ್ರದೇಶ ಆಗಿರೋದ್ರಿಂದ ಅಲ್ಲಿ ಯಾವುದೇ ರೀತಿಯ ಅಪರಾಧಿಕ ಚಟುವಟಿಕೆಗಳು ನಡೆಯದೇ ಇರಲಿ ಅಂತ ಸರ್ಕಾರ ಬಯಸುತ್ತೆ. ಜೊತೆಗೆ ಅಲ್ಲಿ ಭಾರತೀಯ ನೌಕಾನೆಲೆ ಕೂಡ ಇದೆ. ಇನ್ನು ಈ ದ್ವೀಪ ಪಾಕಿಸ್ತಾನಕ್ಕೆ ತುಂಬ ಹತ್ತಿರ ಇರೋದ್ರಿಂದ ಇದು ಭದ್ರತಾ ದೃಷ್ಟಿಯಿಂದ ಕೂಡ ಅತಿ ಸೂಕ್ಷ್ಮ ಪ್ರದೇಶ ಅನ್ನಿಸ್ಕೊಳ್ಳುತ್ತೆ. ಹೀಗಾಗಿ ಇಲ್ಲಿಗೆ ಯಾರೇ ಬಂದರೂ ಅವರು ಕುರಿತಾದ ಎಲ್ಲ ಮಾಹಿತಿಯನ್ನು ಸರ್ಕಾರ ಸಂಗ್ರಹಿಸುತ್ತೆ. ಅಲ್ಲಿಗೆ ಹೋಗೋದಕ್ಕೆ ಎಂಟ್ರಿ ಪರ್ಮಿಟನ್ನು ಪಡ್ಕೋಬೇಕು. ಜೊತೆಗೆ ನಿಮ್ಮ ಕುರಿತಾದ ಎಲ್ಲ ಮಾಹಿತಿಯನ್ನು ಅಲ್ಲಿನ ಪೊಲೀಸ್ ಠಾಣೆಯಲ್ಲಿ ಒದಗಿಸಿ ಆನಂತರವಷ್ಟೇ ನೀವು ನಿಷೇಧಿತವಲ್ಲದ ಪ್ರದೇಶಗಳಿಗೆ ಪ್ರವಾಸ ಮಾಡಿ ಬರಬಹುದು. ಇದೇನೋ ಸಮುದ್ರದಲ್ಲಿದೆ, ಪಾಕಿಸ್ತಾನಕ್ಕೆ ಹತ್ತಿರ ಇದೆ, ಸರಿ. ಆದರೆ ಈಶಾನ್ಯ ಭಾರತದಲ್ಲಿನ ನಾಗಾಲ್ಯಾಂಡ್ಗೆ ಹೋಗಬೇಕು ಅಂದರೂ ಕೂಡ ನಾವು ಅನುಮತಿಯನ್ನು ಕಡ್ಡಾಯವಾಗಿ ಪಡ್ಕೋಬೇಕಾಗತ್ತೆ. ಮಣಿಪುರ ಹಾಗೂ ಅರುಣಾಚಲ ಪ್ರದೇಶಗಳೊಂದಿಗೆ ಗಡಿ ಹಂಚಿಕೊಂಡಿರುವ ನಾಗಾಲ್ಯಾಂಡ್ ಒಂದು ಪರ್ವತಮಯ ರಾಜ್ಯ. ಕೊಹಿಮಾ ಇದರ ರಾಜಧಾನಿ. ಇಲ್ಲಿನ ಮೂಲ ಜನ ನಾಗಾ ಬುಡಕಟ್ಟು ಪಂಗಡದವರು. ನಾಗಾಗಳು ಇಂಡೋ ಮಂಗೋಲಾಯ್ಡ್ ಬುಡಕಟ್ಟಿಗೆ ಸೇರಿದವರು ಅಂತ ಹೇಳಲಾಗುತ್ತೆ. ನಾಗಾಲ್ಯಾಂಡ್ನ ವಿವಿಧ ಭಾಗಗಳಲ್ಲಿ ಹಲವು ರೀತಿನೀತಿಗಳನ್ನು ಅನುಸರಿಸುವ ಸುಮಾರು 17 ಬುಡಕಟ್ಟುಗಳಿವೆ. ಇಂಗ್ಲಿಷ್ ಇಲ್ಲಿನ ರಾಜ್ಯ ಭಾಷೆ, ಆದರೂ ಕೂಡ ಅವರೆಲ್ಲ ಇಂಡೋ ಟಿಬೆಟಿಯನ್ ಮೂಲದ ಸುಮಾರು 30 ಭಾಷೆ ಉಪಭಾಷೆಗಳನ್ನು ಬಳಸ್ತಾರೆ. ಈ ನಾಗಾ ಜನಾಂಗ ಹೋರಾಟಕ್ಕೆ, ಕಾದಾಟಕ್ಕೆ ತುಂಬ ಪ್ರಸಿದ್ಧಿ ಪಡ್ಕೊಂಡಿದೆ. ಇವರ ಉತ್ಸವಗಳಲ್ಲಿ, ನೃತ್ಯ ಕಲೆಗಳಲ್ಲಿ ಕೂಡ ಈ ಯುದ್ಧ ಕಲೆ ನಮಗೆ ಕಾಣಿಸುತ್ತೆ. ಅಂದಹಾಗೆ ಇಲ್ಲಿ ಡಿಸೆಂಬರ್ ತಿಂಗಳಲ್ಲಿ ನಡೆಯುವ ಹಾರ್ನ್ಬಿಲ್ ಉತ್ಸವ ತುಂಬಾ ಪ್ರಸಿದ್ಧ. ಪ್ರಕೃತಿ ಸೊಬಗಿನಿಂದ ಕೂಡಿರುವ ಈ ಪ್ರದೇಶದಲ್ಲಿ ವೈವಿಧ್ಯಮಯ ಪ್ರಾಣಿ ಪಕ್ಷಿಗಳನ್ನು, ಸಸ್ಯ ಸಂಕುಲವನ್ನು ಕೂಡ ಕಾಣುವುದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಈ ನಾಗಾಲ್ಯಾಂಡ್ ಮ್ಯಾನ್ಮಾರ್ ಜೊತೆಗೆ ಅಂತಾರಾಷ್ಟ್ರೀಯ ಗಡಿಯನ್ನು ಹಂಚಿಕೊಳ್ಳುತ್ತೆ. ಇಲ್ಲಿ ಸಾಕಷ್ಟು ವರ್ಷಗಳಿಂದ ಪ್ರತ್ಯೇಕತಾವಾದಿಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಮ್ಯಾನ್ಮಾರ್ ಗಡಿ ದಾಟಿ ನಾಗಾಲ್ಯಾಂಡಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನು ನಡೆಸಿ ಮತ್ತೆ ಮ್ಯಾನ್ಮಾರಲ್ಲಿ ತಲೆಮರೆಸಿಕೊಳ್ಳೋದನ್ನು ಅವರು ಅಭ್ಯಾಸ ಮಾಡಿಕೊಂಡಿದ್ದಾರೆ. ಚೈನಾ ಇಲ್ಲಿನ ಉಗ್ರ ಸಂಘಟನೆಗಳಿಗೆ ತರಬೇತಿ, ಹಣ ಮತ್ತು ಆಯುಧಗಳನ್ನು ಒದಗಿಸಿಕೊಡುತ್ತೆ ಅನ್ನೋದು ಗುಟ್ಟಾಗೇನು ಉಳಿದಿಲ್ಲ. ಈ ಹಿಂದೆ ಇಲ್ಲಿನ ಉಗ್ರರ ವಿರುದ್ಧ ಕಾರ್ಯಾಚರಣೆ ಕೈಗೊಂಡಿದ್ದ ಭಾರತೀಯ ಪಡೆಗಳು ಮ್ಯಾನ್ಮಾರ್ನ ಒಳನುಗ್ಗಿ ಭಯೋತ್ಪಾದಕರನ್ನು ಮಟ್ಟ ಹಾಕಿ ಬಂದ ಘಟನೆಯನ್ನು ಕೂಡ ನಾವು ಮರೆಯೋ ಹಾಗಿಲ್ಲ.
ಇದು ಅತ್ಯಂತ ಸೂಕ್ಷ್ಮ ಪ್ರದೇಶ ಆಗಿರೋದ್ರಿಂದ ಪ್ರವಾಸಿಗರ ಭದ್ರತೆಯ ಬಗ್ಗೆ ಇಲ್ಲಿ ಹೆಚ್ಚಿನ ಗಮನ ಹರಿಸಲಾಗುತ್ತೆ ಹಾಗೆ ಇಲ್ಲಿ ವಿದೇಶಿ ಮಿಷನರಿಗಳ ಚಟುವಟಿಕೆಗಳು ಹೆಚ್ಚಾಗದ ಹಾಗೆ ಕೂಡ ಗಮನ ಕೊಡಲಾಗ್ತಾ ಇದೆ ಹೊರಗಿನ ವಿದ್ರೋಹಕ ಶಕ್ತಿಗಳು ನಾಗಾಲ್ಯಾಂಡ್ಗೆ ಸುಲಭವಾಗಿ ಪ್ರವೇಶ ಪಡೆಯದಿರಲಿ ಅನ್ನೋ ಕಾರಣಕ್ಕೆ ಸರ್ಕಾರ ಒಂದಷ್ಟು ಎಚ್ಚರಿಕೆಯ ಕ್ರಮಗಳನ್ನು ಕೈಗೊಳ್ಳುತ್ತಾ ಇದೆ ಹೀಗಾಗಿ ಇಲ್ಲಿಗೆ ಯಾರೇ ಹೊರಗಿನವರು ಹೋಗಬೇಕು ಅಂದ್ರೂ ಕೂಡ ಸರ್ಕಾರದ ಅನುಮತಿಯನ್ನು ಕಡ್ಡಾಯವಾಗಿ ಪಡ್ಕೋಬೇಕಾಗುತ್ತೆ ಅವರ ಎಲ್ಲ ವಿವರಗಳನ್ನು ಅಲ್ಲಿ ಕೊಟ್ಟು ಆ ನಂತರವಷ್ಟೇ ನಾಗಾಲ್ಯಾಂಡ್ಗೆ ಪ್ರವೇಶವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಇಷ್ಟಾದರೂ ನಾಗಾಲ್ಯಾಂಡ್ಗೆ ಮ್ಯಾನ್ಮಾರ್ ನುಸುಳುಕೋರರನ್ನು ತಡೆಯೋದಕ್ಕೆ ಮಾತ್ರ ಇವತ್ತಿನವರೆಗೆ ಸಾಧ್ಯ ಆಗಿಲ್ಲ ಅಂದಹಾಗೆ ಇಲ್ಲಿ ಶೇಕಡ 96% ಬುಡಕಟ್ಟು ಜನ ಕ್ರೈಸ್ತರಾಗಿ ಮತಾಂತರ ಹೊಂದಿದ್ದಾರೆ ಇದು ಸದ್ಯಕ್ಕೆ ಭಾರತದ ಏಕೈಕ ಮತ್ತು ಅತಿದೊಡ್ಡ ಬ್ಯಾಪ್ಟಿಸ್ಟ್ ರಾಜ್ಯ ಅಂತ ಹೇಳಿದರೂ ಕೂಡ ತಪ್ಪಾಗೋದಿಲ್ಲ ಇಲ್ಲಿನ ಜನಸಂಖ್ಯೆಯಲ್ಲಿ ಶೇಕಡ 96% ಕ್ರೈಸ್ತರು ಮತ್ತು ಬ್ರಿಟಿಷರು ಭಾರತವನ್ನು ಆಳ್ತಾ ಇದ್ದ ಅವಧಿಯಲ್ಲಿ ಇಲ್ಲಿನ ಬುಡಕಟ್ಟು ಜನರನ್ನು ಕ್ರೈಸ್ತರನ್ನಾಗಿ ಮತಾಂತರ ಮಾಡಲಾಯಿತು ಇನ್ನು ಈಶಾನ್ಯ ಭಾರತದ ಮತ್ತೊಂದು ರಾಜ್ಯ ಅರುಣಾಚಲ ಪ್ರದೇಶ ಕೂಡ ಅನುಮತಿ ಪಡ್ಕೊಂಡೇ ಹೋಗಬೇಕಾದ ಭಾರತದ ಕೆಲವೇ ಪ್ರದೇಶಗಳ ಪೈಕಿ ಒಂದು ಅನ್ನಿಸ್ಕೊಂಡಿದೆ ಅರುಣಾಚಲ ಪ್ರದೇಶ ನಾಗಾಲ್ಯಾಂಡ್ ಹಾಗೂ ಅಸ್ಸಾಂ ಜೊತೆ ಗಡಿಯನ್ನು ಹಂಚಿಕೊಳ್ಳುತ್ತೆ ಹಾಗೆಯೇ ಟಿಬೆಟ್ ಮ್ಯಾನ್ಮಾರ್ ಹಾಗೂ ಭೂತಾನ್ಗಳು ಕೂಡ ಅರುಣಾಚಲ ಪ್ರದೇಶದ ಜೊತೆ ಗಡಿಯನ್ನು ಹಂಚಿಕೊಂಡಿವೆ ಇಟಾನಗರ್ ಇದರ ರಾಜಧಾನಿ ಹಾಗೆಯೇ ಹಿಂದಿ ಮತ್ತು ಇಂಗ್ಲಿಷ್ ಇಲ್ಲಿನ ಆಡಳಿತ ಭಾಷೆ ಈ ರಾಜ್ಯ ಹಿಮಾಲಯ ಪರ್ವತಗಳ ಶಿವಾಲಿಕ್ ಶ್ರೇಣಿಯಲ್ಲಿದೆ ಇನ್ನು ಇದು ಬ್ರಹ್ಮಪುತ್ರ ನದಿ ಹರಿಯುವ ಸ್ಥಳ ಕೂಡ ಇಲ್ಲಿ ವೈವಿಧ್ಯಮಯ ವನ್ಯಜೀವಿಗಳ ಜೊತೆಗೆ ಅಪಾರ ಪ್ರಮಾಣದ ಖನಿಜ ಸಂಪತ್ತನ್ನು ಕೂಡ ಹೊಂದಿರುವ ಪ್ರದೇಶ ಆಯಿತು ಇಂಥ ಅರುಣಾಚಲ ಪ್ರದೇಶ ಇವತ್ತು ಭಾರತ ಮತ್ತು ಚೈನಾ ನಡುವಿನ ವಿವಾದಿತ ಪ್ರದೇಶಗಳ ಪೈಕಿ ಒಂದು ಅರುಣಾಚಲ ಪ್ರದೇಶದ ಸುಮಾರು 90,000 ಚದರ ಕಿಲೋಮೀಟರ್ನಷ್ಟು ಪ್ರದೇಶ ತನಗೆ ಸೇರಬೇಕು ಅಂತ ಚೀನಾ ಆರಂಭದಿಂದಲೂ ಭಾರತದ ಜೊತೆ ತಗಾದೆ ತೆಕ್ಕೊಂಡೇ ಕೂತಿದೆ ಅರುಣಾಚಲದ ಗಡಿಗಳಲ್ಲಿ ಚೈನಾ ಗ್ರಾಮಗಳನ್ನು ನಿರ್ಮಾಣ ಮಾಡಿ ಅವುಗಳನ್ನು ಡ್ಯುಯಲ್ ವಿಲೇಜುಗಳನ್ನಾಗಿ ಮಾಡಿದೆ ಹೀಗಾಗಿ ಈ ಗಡಿಯಲ್ಲಿ ಭಾರತೀಯ ಸೇನೆ ಸದಾ ಸನ್ನದ್ಧ ಸ್ಥಿತಿಯಲ್ಲಿರುತ್ತೆ ಇನ್ನು ಅಪಾರ ಪ್ರಮಾಣದ ಜೀವ ವೈವಿಧ್ಯವನ್ನು ಹೊಂದಿರುವ ಅರುಣಾಚಲವನ್ನು ಮತ್ತು ಅಲ್ಲಿನ ಪ್ರಾಕೃತಿಕ ಸಂಪತ್ತನ್ನು ಕಾಪಾಡುವ ನಿಟ್ಟಲ್ಲಿ ಭಾರತ ಅರುಣಾಚಲ ಪ್ರದೇಶದ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸ್ತಾ ಇದೆ ಹೀಗಾಗಿ ಅಲ್ಲಿಗೆ ಪ್ರವಾಸಿಗರು ಹೋಗಬೇಕು ಅಂದರೆ ಅಲ್ಲಿನ ಸ್ಥಳೀಯ ಆಡಳಿತಕ್ಕೆ ಮೊದಲೇ ತಿಳಿಸಿ ಅನುಮತಿಯನ್ನು ಪಡ್ಕೊಂಡೇ ಪ್ರವೇಶ ಪಡೆಯಬೇಕಾಗಿ ಬರುತ್ತೆ ಹಾಗೆ ಮಿಜೋರಾಂಗೆ ಹೋಗೋದಕ್ಕೆ ಕೂಡ ನೀವು ಅನುಮತಿಯನ್ನು ಪಡ್ಕೋಬೇಕು ಭಾರತದ ಈಶಾನ್ಯ ರಾಜ್ಯಗಳ ಪೈಕಿ ಒಂದಾಗಿರುವ ಮಿಜೋ ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರುವ ಭಾರತದ ರಾಜ್ಯಗಳ ಪೈಕಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ ಐಜ್ವಾಲ್ ಇದರ ರಾಜಧಾನಿ ಇದು ಅಸ್ಸಾಂ ಮಣಿಪುರ ತ್ರಿಪುರಾಗಳ ಜೊತೆ ರಾಷ್ಟ್ರೀಯ ಗಡಿಯನ್ನು ಹಾಗೂ ಬರ್ಮಾ ಮತ್ತು ಬಾಂಗ್ಲಾದೇಶಗಳ ಜೊತೆ ಅಂತಾರಾಷ್ಟ್ರೀಯ ಗಡಿಯನ್ನು ಹಂಚಿಕೊಂಡಿದೆ ಮಿಜೋ ಮತ್ತು ಇಂಗ್ಲಿಷ್ ಇಲ್ಲಿನ ಮುಖ್ಯ ಆಡಳಿತ ಭಾಷೆಗಳು ಫಾಂಗ್ಫುಯಿ ಅನ್ನೋ ನೀಲಿ ಬೆಟ್ಟ ಮಿಜೋರಾಂನ ಸ್ಟೇಟ್ ಮ್ಯೂಸಿಯಂ ಸೊಲೊಮನ್ ದೇವಾಲಯ ಖ್ವಾಂಗ್ಲುಂಗ್ ವನ್ಯಜೀವಿ ಅಭಯಾರಣ್ಯ ವಾಂಟಾಂಗ್ ಫಾಲ್ಸ್ ಇವೆಲ್ಲ ಮಿಜೋರಾಂನ ಪ್ರಮುಖ ಆಕರ್ಷಣೆಗಳು ಆದರೆ ಈ ಸ್ಥಳಗಳಿಗೆ ಭೇಟಿ ಕೊಡೋದಕ್ಕೆ ನೀವು ಸರ್ಕಾರದಿಂದ ಅನುಮತಿಯನ್ನು ಪಡ್ಕೊಳ್ಳೇಬೇಕಾಗತ್ತೆ ಹಾಗೆ ಸಿಕ್ಕಿಂನ ಕೆಲವು ಪ್ರದೇಶಗಳಿಗೆ ಹೋಗೋದಕ್ಕೆ ಕೂಡ ನಾವು ಸರ್ಕಾರದಿಂದ ಪರ್ಮಿಷನ್ ತಗೋಬೇಕು ಸಿಕ್ಕಿಂ ಭಾರತದಲ್ಲೇ ಅತ್ಯಂತ ಕಡಿಮೆ ಜನನಿಬಿಡ ಪ್ರದೇಶ ಗಾಂಗ್ಟಾಕ್ ಇದರ ರಾಜಧಾನಿ ಇಲ್ಲಿ ನೇಪಾಳಿ ಲಿಂಬು ಭೂತಾನಿ ಲೆಪ್ಚಾ ಪ್ರಮುಖ ಭಾಷೆಗಳು ಇದೊಂದು ಪುಟ್ಟ ರಾಜ್ಯ ಆದರೂ ಕೂಡ ಪ್ರವಾಸೋದ್ಯಮ ಈ ರಾಜ್ಯದ ಪ್ರಮುಖ ಆದಾಯ ಮೂಲಗಳ ಪೈಕಿ ಒಂದು ಆದರೆ ನಥುಲಾಪಾಸ್ ಸೋಮ್ಗೋ ಸರೋವರ ಬಾಬಾ ಮಂದಿರ್ ಜೋಂಗ್ರಿ ಟಾಪ್ ಸಿಂಗಲೀಲಾ ನ್ಯಾಷನಲ್ ಪಾರ್ಕ್ ಗುರುಡೋಂಗ್ಮಾರ್ ಸರೋವರ ಯುಮೆಸಾಮ್ಡಾಂಗ್ ಯಮ್ಡಾಂಗ್ 0 ಪಾಯಿಂಟ್ ಹಾಗೂ ತಂಗುಚೋಪ್ಟಾ ಕಣಿವೆ ಮುಂತಾದ ಪ್ರದೇಶಗಳಿಗೆ ಪ್ರವಾಸ ಕೈಗೊಳ್ಳಬೇಕಾದರೆ ಸರ್ಕಾರದ ಅನುಮತಿ ಕಡ್ಡಾಯವಾಗಿ ಬೇಕಾಗುತ್ತೆ ಈ ರಾಜ್ಯಗಳಿಗೆ ಪ್ರವಾಸಿಗರ ಭೇಟಿಯನ್ನು ನಿರ್ಬಂಧಿಸೋದಕ್ಕೆ ಕೂಡ ಒಂದಷ್ಟು ಕಾರಣಗಳಿವೆ ಇಲ್ಲಿ ಬುಡಕಟ್ಟು ಅಸ್ಮಿತೆಯನ್ನು ಇಲ್ಲಿನ ವೈವಿಧ್ಯಮಯ ಸಂಸ್ಕೃತಿಯನ್ನು ರಕ್ಷಣೆ ಮಾಡುವುದರ ಜೊತೆಗೆ ಈ ಪ್ರದೇಶಗಳು ಭಾರತದ ಅಂತಾರಾಷ್ಟ್ರೀಯ ಗಡಿರೇಖೆ ಬಳಿ ಇರೋದರಿಂದ ನೆರೆ ದೇಶಗಳ ಅತಿಕ್ರಮಣದ ಭೀತಿ ಕೂಡ ಇಲ್ಲಿರುತ್ತೆ ಹೀಗಾಗಿ ರಕ್ಷಣೆಯ ದೃಷ್ಟಿಯಿಂದ ಕೂಡ ಸರ್ಕಾರ ಇಲ್ಲಿಗೆ ಬರುವ ಪ್ರವಾಸಿಗರ ಮೇಲೆ ಒಂದಷ್ಟು ನಿರ್ಬಂಧಗಳನ್ನು ಹೇರುತ್ತೆ ಹೀಗಾಗಿ ಇಲ್ಲಿಗೆ ಭೇಟಿ ಕೊಡಬೇಕು ಅಂದರೆ ಸರ್ಕಾರದಿಂದ ವಿಶೇಷ ಅನುಮತಿಯನ್ನು ಪಡ್ಕೊಳ್ಳೇಬೇಕಾಗುತ್ತೆ ಇನ್ನು ಈ ಅನುಮತಿ ಅನ್ನೋದು ಎರಡು ರೀತಿ ಇದೆ ಒಂದು ಭಾರತದ ಪ್ರಜೆಗಳಿಗಾಗಿ ಕೊಡಲಾಗುವ ಅನುಮತಿ ಇನ್ನೊಂದು ವಿದೇಶೀಯರಿಗೆ ಕೊಡುವ ಅನುಮತಿ ಇನ್ನರ್ ಲೈನ್ ಟೂರಿಸಂ ಅನ್ನೋದು ಭಾರತೀಯ ನಾಗರಿಕರಿಗೆ ನೀಡಲಾಗುವ ಪರ್ಮಿಟ್ ವಿದೇಶೀಯರಿಗೆ ಭೇಟಿ ಕೊಡಬೇಕು ಅಂದರೆ ಪ್ರೊಟೆಕ್ಟೆಡ್ ಏರಿಯಾಸ್ ಪರ್ಮಿಟನ್ನು ಪಡ್ಕೋಬೇಕಾಗಿ ಬರುತ್ತೆ ಅಂದಹಾಗೆ ಈ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇರೋರಿಗೆ ಉದ್ಯೋಗ ಮಾಡ್ತಾ ಇರೋರಿಗೆ ಅವರ ಮನೆಯವರಿಗೆ ಬಂಧುಗಳಿಗೆ ಈ ವಿಶೇಷ ಅನುಮತಿಯಿಂದ ವಿನಾಯಿತಿಯನ್ನು ಕೊಡಲಾಗಿದೆ ಸ್ನೇಹಿತರೆ ಇಲ್ಲಿ ವಿದೇಶೀಯರಿಗೆ 1958 ಭಾರತ ಸರ್ಕಾರ ಜಾರಿಗೆ ತಂದಿರುವ ಕಾನೂನಿನ ಪ್ರಕಾರ ಕೆಲವೊಂದು ಪ್ರದೇಶ
ಪ್ರದೇಶಗಳಿಗೆ ಭೇಟಿಯನ್ನ ನಿರ್ಬಂಧ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಭಾರತದ ಕೆಲ ಪ್ರದೇಶಗಳಿಗೆ ಭೇಟಿ ಕೊಡಬೇಕು ಅಂದ್ರೆ ಅಲ್ಲಿನ ಆಡಳಿತಗಳು ಜಾರಿಗೆ ತಂದಿರುವ ನಿಯಮಗಳನ್ನ ಅವರು ಪಾಲಿಸಲೇಬೇಕಾಗುತ್ತೆ. ಈ ಫಾರಿನರ್ಸ್ ಆರ್ಡರ್ 1958 ಅಥವಾ ಪ್ರೊಟೆಕ್ಟೆಡ್ ಏರಿಯಾಸ್ ಆರ್ಡರ್ ಪ್ರಕಾರ ಅರುಣಾಚಲ ಪ್ರದೇಶ, ಮಿಜೋರಾಂ, ನಾಗಾಲ್ಯಾಂಡ್, ಸಿಕ್ಕಿಂ, ಮಣಿಪುರ ರಾಜ್ಯಗಳು ಹಾಗೆ ಉತ್ತರಾಖಂಡ್, ಹಿಮಾಚಲ ಪ್ರದೇಶ, ಜಮ್ಮು ಮತ್ತು ಕಾಶ್ಮೀರ ಹಾಗೂ ರಾಜಸ್ಥಾನದ ಕೆಲ ಪ್ರದೇಶಗಳಿಗೆ ಹೋಗಬೇಕು ಅಂದರೂ ಕೂಡ ವಿದೇಶಿಯರು ಗೃಹ ಸಚಿವಾಲಯದಿಂದ ಪೂರ್ವಾನುಮತಿಯನ್ನು ಪಡೆಯಬೇಕಾಗುತ್ತೆ. ಅಂಡಮಾನ್ ನಿಕೋಬಾರ್ ದ್ವೀಪಗಳು ಹಾಗೆ ಲಕ್ಷದ್ವೀಪ ಕೂಡ ಈ ಪಟ್ಟಿಗೆ ಸೇರಿಕೊಂಡಿವೆ. ಇನ್ನು ಇಲ್ಲಿಗೆ ಭೇಟಿ ಕೊಡುವಾಗ ಮೊದಲೇ ಅನುಮತಿ ಪಡೆದ ಪ್ರದೇಶಗಳಿಗೆ ಮಾತ್ರ ಹೋಗಬೇಕು. ನಿಗದಿತ ರಸ್ತೆಗಳನ್ನು ಬಿಟ್ಟು ಬೇರೆ ಮಾರ್ಗಗಳನ್ನು ಬಳಸುವ ಹಾಗಿಲ್ಲ. ಹೆದ್ದಾರಿಗಳನ್ನು ಬಿಟ್ಟು ಒಳ ರಸ್ತೆಗಳಿಗೆ ಹೋಗುವಂತಿಲ್ಲ. ಆ ಪ್ರದೇಶದಲ್ಲಿದ್ದಷ್ಟು ದಿನ ಸರ್ಕಾರದ ಅನುಮತಿ ಪತ್ರಗಳನ್ನು ಜೋಪಾನವಾಗಿಟ್ಕೋಬೇಕು. ಎಲ್ಲೇ ತಪಾಸಣೆಯ ವೇಳೆ ಕೇಳಿದರೂ ಕೂಡ ಪರ್ಮಿಟನ್ನು ತೋರಿಸಬೇಕಾಗಿ ಬರುತ್ತೆ. ಇದೆಲ್ಲವನ್ನು ಮಾಡಿರುವುದು ಅಲ್ಲಿನ ಬುಡಕಟ್ಟು ಜನರ ಅಸ್ಮಿತೆಯನ್ನು ಕಾಪಾಡುವುದಕ್ಕೆ ಮತ್ತು ಆ ಭಾಗದ ರಕ್ಷಣೆಗೆ ತೊಂದರೆಯಾಗದಿರಲಿ ಅನ್ನೋ ಕಾರಣಕ್ಕೆ. ಇದು ಗೆಳೆಯರೆ ಭಾರತದಲ್ಲಿ ವಿಶೇಷ ಅನುಮತಿ ಪಡ್ಕೊಂಡೇ ಹೋಗಬೇಕಾಗಿರುವ ಪ್ರದೇಶಗಳಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.